ನೆಲಮಂಗಲ ಬಂದು ಮುಂದೆ ಲೆಫ್ಟ್ ಎತ್ಕೊಂಡಿದ್ದೀವಿ ಇವಾಗ ಜಸ್ಟು. ಒಂದು ಚಾಕ್ಲೇಟ್ ಕಾಫಿ, ಒಂದು ರೆಗ್ಯುಲರ್ ಕಾಫಿ. ಇದು ಬಂದು ಇಬ್ಬನಿ ಕೆಫೆ. ರೈಡರ್ಸ್ ಪರಿಸ್ಥಿತಿ ನೋಡಿ, ಬಂದ ಕಡೆ ಹೋದ ಕಡೆ ಎಲ್ಲ ಲಗೇಜ್ ಹೆಂಗಿಡ್ತೀವಿ ಅಂತ. ಎಲ್ಲ ಇಲ್ಲಿಲ್ಲ, ಮಜಾ ಇದೆ ಲೈಫು. ಮಳೆಯ ಕಾರಣ ನಾವು ಕಾರ್ಡ್ಬೋರ್ಡ್ ಶೀಟನ್ನು ಛತ್ತರಿಯಾಗಿ ಬಳಸಿಕೊಳ್ಳುತ್ತಿದ್ದೇವೆ. ಸೊ ಇವತ್ತು ರೈಡ್ ಬಂದು ಮಾನ್ಸೂನ್ ರೈಡು. ಇನ್ ದ ಸೆನ್ಸ್ ನಮ್ಮ ಕರ್ನಾಟಕದ ಹಿರಿಮೆಯ 2 ಘಾಟ್ಗಳಿಗೆ ನಾನು ಇವತ್ತು ಪ್ರಯಾಣ ಬೆಳೆಸ್ತಾ ಇದ್ದೀನಿ. ಒಂದು ಬಂದು ಚಾರ್ಮಡಿ, ಮತ್ತೊಂದು ಬಿಸ್ಲೆ. ಇವತ್ತು ಚಾರ್ಮಡಿ, ನಾಳೆ ಬಿಸ್ಲೆ. ಸೊ ಐ ಹೋಪ್ ಎವ್ರಿಥಿಂಗ್ ಗೋಸ್ ವೆಲ್. ಸ್ವಲ್ಪ ಲೇಟ್ ಆಗಿಬಿಟ್ಟಿದೆ. 5 ಗಂಟೆಗೆಲ್ಲ ನಾನು ಮನೆ ಟೌನ್ ಬಿಡಬೇಕಿತ್ತು. ಬಟ್ 5 ಗಂಟೆಗೆ ನಾವಿನ್ನು ನಮ್ಮ ಪಿ ಜಿ ಬಿಡ್ತಾ ಇದ್ದೀವಿ. ಸೊ ಐ ಆಮ್ ನಾಟ್ ಗೋಯಿಂಗ್ ಅಲೋನ್. ದೇರ್ ಇಸ್ ಅ ಪಿಲಿಯನ್ ವಿತ್ ಮೀ ಆ್ಯಸ್ ವೆಲ್. ಐ ನೀಡ್ ಟು ಪಿಕ್. ಹೊಲ್ದ ಕಡೆಗೆ ಹೋಗ್ಬೇಕು, ಬಿಟ್ಟರೆ ಜೂಟ್ ಹಾಕ್ತೀನಿ. ಬೇಗ ಬಿಡಿ. ಸೊ ಇಲ್ಲಿಂದ ಚಾರ್ಮಡಿ ಹೋಗಿ ನಾವು ಅಲ್ಲಿಂದ ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯ, ಅಲ್ಲಿಂದ ಬಿಸ್ಲೆ. ಸೊ ದಿಸ್ ಇಸ್ ದ ಪ್ಲ್ಯಾನ್. ಐ ವಿಲ್ ಮೀಟ್ ಯು ವೆನ್ ಇಟ್ಸ್ ಸನ್ರೈಸ್. ಬಾಯ್ ಗಾಯ್ಸ್. ಸೊ ನಮ್ಮ ಪಿಲಿಯನ್ ಬಂದಿದ್ದಾರೆ. 11:30 ತೋರಿಸ್ತಾ ಇದೆ. ನೋಡೋಣ ಎಷ್ಟೊತ್ತಿಗೆ ಹೋಗ್ತೀವಿ ಅಂತ. ನಿಧಾನ ಆರುತ್ತೆ. ಬರೀ ಇಂಥದೆಯಾ. ಬೆಳಗಿನ ಒಂದು ಈ ಬೆಚ್ಚನೆಯ ವೆದರಿನ ಜೊತೆ ಹೊರಡಿದ್ದೀವಿ. ಐ ಹೋಪ್ ಎವ್ರಿಥಿಂಗ್ ಗೋಸ್ ವೆಲ್. ಚೆನ್ನಾಗಿರುತ್ತೆ ಈ ಥರ ಹೋಗೋದಕ್ಕೆ ರೈಡು. ಸೊ ಎವ್ರಿಥಿಂಗ್ ಹ್ಯಾಸ್ ಇಟ್ಸ್ ಓನ್ ಲಿಮಿಟ್ಸ್. ಎವ್ರಿ ಒನ್ ಹ್ಯಾಸ್ ದೇರ್ ಓನ್ ಪ್ರಿಯಾರಿಟಿ ಆ್ಯಂಡ್ ಐ ಹೇಟ್ ದೀಸ್ ಟ್ರಕ್ಸ್. Just now we have entered Bangalore highway, which is NH 75. ನೆಲಮಂಗಲ ಬಂದು ಮುಂದೆ ಲೆಫ್ಟ್ ಎತ್ಕೊಂಡಿದ್ದೀವಿ ಇವಾಗ ಜಸ್ಟು. ಸೊ ಇಟ್ ಹ್ಯಾಸ್ ಸೋ ಮೆನಿ ಎಮೋಷನ್ಸ್. ಈ ರೋಡ್ನ ನಾನು ತುಂಬ ಮಿಸ್ ಮಾಡ್ಕೊತಿದ್ದೆ. ಹೆಚ್ಚು ಕಮ್ಮಿ 3 ತಿಂಗಳಾಗಿತ್ತು ನಾನು ಈ ರೋಡಲ್ಲಿ ಓಡಾಡಿ. ನಾವು ಐ ಆಮ್ ಫೀಲಿಂಗ್ ಗುಡ್ ಮ್ಯಾನ್. ಐ ಆಮ್ ಫೀಲಿಂಗ್ ಗ್ರೇಟ್. I just want to keep going. I just don't want to stop. ಮುಂದೆ ಹೋಗ್ತಾ ಇರ್ಬೇಕು. ಹಾಸನ 155, ಹೊಡೆಯುವ 9. ನಾವು ಎಲ್ಲಾನ ಡೆಸ್ಟಿನೇಷನ್ನಿಗೆ ಹೋಗುವಾಗ ನಮಗೆ ಡೆಸ್ಟಿನೇಷನ್ಗಿನ್ನ ಜರ್ನಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಲ್ಲಿ ಕೆಲವು ಮೈನ್ಯೂಟ್ ಡೀಟೇಲ್ಸ್ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಅಲ್ಲಿ ಕಾಣಿಸ್ತಿರೋ ಕಾಮನ್ ಬಿಲ್ಲು ಥರ ಬಿಸಿಲಿದೆ, ಮೋಡ ಇಲ್ಲ, ಮಳೆ ಇಲ್ಲ, ಆದರೂ ಕಾಮನ್ ಬಿಲ್ ಇದೆ. ಸೊ ದಟ್ಸ್ ವಾಟ್ ಐ ವಾಸ್ ಟಾಕಿಂಗ್ ಅಬೌಟ್. ಈ ಥರ ಚಿಕ್ಕ ವಿಚಾರಗಳು ನಮಗೆ ಖುಷಿ ಕೊಡ್ತಾ ಬರುತ್ತೆ. ಹಿಂಗಿರ್ಬೇಕು ಅವಾಗ ಖುಷಿಯಾಗಿರ್ತೀವಿ ಅಂತಾರೆ. ಈ ಥರ ಒಂದು ರೈಡ್ ಬಂದು ಈ ಥರ ಒಂದು ಕಾಮನ್ ಬಿಲ್ಲುನೋ ಬೇರೆ ಏನೋ ನೋಡಿ ಅದನ್ನು ಮೂಮೆಂಟ್ನ ಕ್ಯಾಪ್ಚರ್ ಮಾಡ್ತೀವಲ್ಲ ಕಣ್ಣಲ್ಲಿ. ಐ ಥಿಂಕ್ ದಟ್ಸ್ ದ ಮೋಸ್ಟ್ valuable memory you can get. Big boss. ಸಮಯ ಸರಿಸುಮಾರು 8:03. ಹಾಸನ NH 75 ಖಾಲಿ ಇರುವ ಕಾರಣ ನಮಗೆ ನಾವೇ ಮಾತನಾಡಿಕೊಂಡು ಮೋಟೋ ಬ್ಲಾಗಿಂಗ್ ಮಾಡುತ್ತಿದ್ದೇವೆ. ಬಿಗ್ ಬಾಸ್ ಮಜಾ ಇದೆ. ಸೊ ಇಲ್ಲಿಂದ ಇವಾಗ ಹಾಸನಿನ್ನ ಒಂದು 35 ಮ್ಯಾಕ್ಸಿಮಮ್ ಇದೆ ಅಷ್ಟೇ. ಸೊ ಹಾಸನಲ್ಲಿ ಒಂದು ಬ್ರೇಕು.
ಒಂದು ಬ್ರೇಕ್ಫಾಸ್ಟ್ ಬ್ರೇಕ್ ಆಗಿದೆ. ಬಿಫೋರ್ 70 ಕಿಲೋಮೀಟರ್ಸ್ ಆಯ್ತದು. ಸೊ ಇನ್ 30 ಕಿಲೋಮೀಟರ್ಸ್ ಹಾಸನ್. ಬಿಗ್ ಬಾಸ್ ಗಂಟೆ 8:57 ಹಾಸನವನ್ನು ಬಿಟ್ಟು ಬೇಲೂರಿನ ಕಡೆಯತ್ತ ಪಯಣ. ಅಲ್ಲೊಂದು ಇಲ್ಲೊಂದು ಹಂಪುಗಳು. ಚೆನ್ನಾಗಿದೆ ಚೆನ್ನಾಗಿದೆ. ವೆದರು ತುಂಬ ಸಪೋರ್ಟ್ ಮಾಡ್ತಾ ಇದೆ. ಆದರೂ ಚಳಿ ಚಳಿ ಆಗ್ತಾ ಇದೆ, ಬೆಚ್ಚಗಿಲ್ಲ. ನಮ್ಮ ಸೀಗೆ ಗುಡ್ಡ ಮೋಡದಲ್ಲೇ ಮುಚ್ಕೊಂಡ್ಬಿಟ್ಟಿದೆ. ನಮ್ಮ ಎಮ್ಮೆಯ ಗರಿಮೆ ಸೀಗೆ ಗುಡ್ಡ, ಹಾಸನದ ಎಮ್ಮೆಯ ಗರಿಮೆ. ಬಿಗ್ ಬಾಸ್ ಗಂಟೆ ಸುಮಾರು 9:29. ನಾವೀಗ ಬೇಲೂರನ್ನು ಬಿಟ್ಟು ಮುಂದೆ ಹೋಗುತ್ತಿದ್ದೇವೆ. ಸಾಗುತ್ತಾ ಪಯಣ, ಸಾಗುತ್ತಾ ಪಯಣ. ಜೀವನ ಒಂದು ವಿಸ್ಮಯಕಾರಿ ಜಾದು ಥರ. ಅದು ಮುಂದೆ ಆಗೋದು ಗೊತ್ತಾಗಲ್ಲ, ಹಿಂದೆ ಆಗೋಗಿರೋದನ್ನು ಅರ್ಥ ಮಾಡ್ಕೊಳಕ್ಕಾಗಲ್ಲ. ಇವಾಗೇನು ಗಳಿಗೆ ನಡೀತಾ ಇದೆ ಅದ್ರ ಜೊತೆಗೆ ನಾವು ಹೋದ್ರೆ ಅದೇ ಒಂದು ಜಾದು. ಜಾದು ಜಾದು 6 ಸ್ಟೆಪ್ಸೇ ದೊಡ್ಡ ದಾರಿಗೆ ಮೂಲ ಮಾಡಿಕೊಡೋದು. ಸೊ ಕೀಪ್ ಗೋಯಿಂಗ್. ಇಟ್ ಮೈಟ್ ಬಿ ಸ್ಮಾಲ್ ಆರ್ ಇಟ್ ಮೈಟ್ ಬಿ ಬಿಗ್, ಬಟ್ ಜಸ್ಟ್ ಕೀಪ್ ಗೋಯಿಂಗ್. ಮುಂದಿನ ಪಯಣ ನಾವು ಮುಂದೆ ಸಿಗ್ತಾ ಇದ್ದೀವಿ. ನಿಮಗೆ ನಾವು ಮತ್ತೆ ಸಿಗ್ತೀವಿ. ಮೂಡಿಗೆರೆ ಹತ್ರ ಸಿಗ್ತಾ ಇದ್ದೀವಿ. ಅಲ್ಲಿವರೆಗೂ ವಿದಾಯ, ಬಾಯ್ ಬಾಯ್. ಸೊ ಹಾಯ್ ಗಾಯ್ಸ್, ಇಲ್ಲಿದೆ ನಮ್ಮ ರಥ. ಇದು ನಮ್ಮ ಸೆಟಪ್ಪು ಗಾಡಿದು. ಮುಂದೆ ಒಂದು ಟ್ಯಾಂಕ್ ಬ್ಯಾಗು, ಹಿಂದೆ ಒಂದು ಟೈಲ್ ಬ್ಯಾಗು, 2 ನ್ಯಾವಿಗೇಟರ್ ಸೀರೀಸು ರೇನಾಕ್ಸ್ದು. ಪೀಸ್ ಆ್ಯಂಡ್ ಬೆಸ್ಟು. ಮಳೆ ಸ್ಟಾರ್ಟ್ ಆಯಿತು. ನಾವು ಮೂಡಿಗೆರೆ ಎಂಟ್ರಿ ಆಗ್ತಿದ್ದಂಗೆ. ಇಟ್ಸ್ ಸೋ ಗುಡ್. ವಿ ಆರ್ ಆಲ್ರೆಡಿ ಪ್ರಿಪೇರ್ಡ್. ನಮ್ಮ ಹತ್ರ ಫುಲ್ ರೈನ್ ಗೇರ್ಸ್ ಎಲ್ಲ ರೆಡಿ ಇದೆ. ಹಾಕ್ಕೊಂಡು ಇನ್ಸ್ಟಾಲ್ ಮಾಡ್ಕೊಂಡು ಹೋಗೋದಷ್ಟೇ ಕೆಲಸ. ಸೊ ಒಂದು ಕಾಫಿ ಹೊಡಿಯೋಣ ಅಂತ ಬ್ರೇಕ್ ಹಾಕಿದ್ದೀವಿ. ಒಂದು ಚಾಕ್ಲೇಟ್ ಕಾಫಿ, ಒಂದು ರೆಗ್ಯುಲರ್ ಕಾಫಿ. ಇದು ಬಂದು ಇಬ್ಬನಿ ಕೆಫೆ. ತುಂಬ ಚೆನ್ನಾಗಿದೆ ಅಂತ ರಿವ್ಯೂಸ್ ನೋಡಿದ್ದೆ. ಸೊ ಐ ವಿಲ್ ಮೀಟ್ ಯು ಗೈಸ್ ವೆನ್ ಐ ರೀಚ್ ಧರ್ಮಸ್ಥಳ. ಇಲ್ಲಿಂದ ಏನು 1.5 hour ಅಷ್ಟೇ, ಆರಾಮಾಗಿ ಹೋಗ್ಬಿಡ್ತೀವಿ. ಸರಿ, ಥ್ಯಾಂಕ್ ಯು ಗೈಸ್, ಲವ್ ಯು ಆಲ್, ಬಾಯ್. ಸಾಂಬಾರ್ ಓಕೆ. ಸರಿ, ಸುಮಾರು 12:30 ನಾವು ಇಲ್ಲಿಗೆ ತಲುಪಿದ್ದೇವೆ. ಇದುವೇ ನಮ್ಮ ಮೊಟ್ಟ ಮೊದಲ ಡೆಸ್ಟಿನೇಷನ್ ಧರ್ಮಸ್ಥಳ. ಸ್ವಲ್ಪ ಲೇಟ್ ಆಯಿತು, ಭಾರೀ ಮಳೆಯ ಕಾರಣ. ಏನೂ ಮಾಡಲಾಗುವುದಿಲ್ಲ ನಮ್ಮ ಕೈಯಿಂದ, ಏಕೆಂದರೆ ಅದು ಪ್ರಕೃತಿಯ ನಿಯಮ. ಸರಿ, ಬನ್ನಿ ದರ್ಶನ ಮುಗಿಸ್ಕೊಂಡು ಮುಂದೆಗಡೆ ಹೋಗೋಣ. ನೆಕ್ಸ್ಟ್ ಜರ್ನಿ, ನೆಕ್ಸ್ಟ್ ಡೆಸ್ಟಿನೇಷನ್ ಕಡೆ. ಲೆಟ್ಸ್ ಗೋ. ದರ್ಶನಕ್ಕಿಂತ ಅನ್ನದ ಇತ್ತು. ಯಾಕಂದರೆ ದರ್ಶನ 2 ಗಂಟೆಗೆ ಕ್ಲೋಸ್ ಆಗಿದೆ. ನಾವು ಬರೋದು ಸ್ವಲ್ಪ ತಡ ಮಾಡಿಬಿಟ್ವಿ. ಹಾಗಾಗಿ ನಮಗೆ ಅದರ ಪ್ರಸಾದ ದೊರಕಿದೆ. ಐಮ್ ಸೋ ಹ್ಯಾಪಿ. ನಾವು ಆಲ್ರೆಡಿ ಧರ್ಮಸ್ಥಳದಲ್ಲಿ ಒಂದು ಸಲ ಊಟ ಮಾಡ್ಕೊಂಡು ಬಂದಿದ್ದೀವಿ, ಬಟ್ ಸ್ಟಿಲ್ ತಿನ್ನಲೇಬೇಕು ಅಂತ ತಿಂತಾಯಿದ್ದೀವಿ. ಓಕೆ. ಸೂರ್ಯ ಟೆಂಪಲಿಗೆ ಬಂದಿದ್ವಿ, ಕ್ಲೋಸ್ ಆಗಿಬಿಟ್ಟಿದೆ. ಬರೋದು ಸ್ವಲ್ಪ ತಡ ಆಯಿತು. ಇಟ್ಸ್ ಓಕೆ. ಹ್ಯಾಪಿ? ಮೀ ಆಲ್ಸೋ ಹ್ಯಾಪಿ. ಓಕೆ, ಬಾಯ್. ಸೊ ಪ್ರಪಂಚ ಒಂದು ಭೂಗೋಳ ಪ್ರದೇಶ. ಒಂದು ಕಡೆ ಸ್ಟಾರ್ಟ್ ಮಾಡಿದ್ರೆ ಇನ್ನೊಂದು ಕಡೆ ಬಂದು ನಿಂತ್ಕೊಳ್ಳೇಬೇಕು. ಸೂರ್ಯ ದೇವಸ್ಥಾನ ಬಂದ್ವಿ, ಕ್ಲೋಸ್ ಆಗಿಬಿಟ್ಟಿದೆ. ಮೇ ಬಿ ಸಮ್ ಅದರ್ ಡೇ, ಸಮ್ ಅದರ್ ಟೈಮ್, ಬಟ್ ಇಟ್ಸ್ ಎ ಬ್ಯೂಟಿಫುಲ್ ವೆದರ್.
ಇಷ್ಟ ತನಕ ಮಳೆ ಬರ್ತಿತ್ತು, ಈಗಾಗಲೇ ಬಿಸಿಲು ಹೊಡಿತಾ ಇದೆ. ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ? ಈ ವೆದರ್ ನಮ್ಮ ಜೊತೆ ಆಟ ಆಡ್ತಾ ಇದೀವೋ ನಾವು ಅದ್ರ ಜೊತೆ ಆಟ ಆಡ್ತಾ ಇದೀವೋ ಒಂದು ಅರ್ಥ ಆಗ್ತಾ ಇಲ್ಲ. ನಾವು ರೈನ್ ಕೋಟ್ ರೈನ್ ಪ್ಯಾಂಟ್ ಎಲ್ಲ ಹಾಕೊಂಡು ಆದ್ಮೇಲೆ ಬಿಸಿಲು ಬರುತ್ತೆ. ಕೆಟ್ಟ ನನ್ನ ಮಗನ ಸರಿ ಇಲ್ಲ ಅಲ್ಲ. ಆದರೂ ಬನ್ನಿ, ಎಲ್ಲ ಹೇಳ್ಬಾರ್ದು. ಓಕೆ, ನಾವೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ದಟ್ಸ್ ದ ಸ್ಪಿರಿಟ್. ಅಲ್ಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು. ಫಸ್ಟ್ ನಾನು ಶೂ ಹಾಕೋತೀನಿ. ಹಾಕು ಹಾಕು. ಸೊ ನಮ್ಮ ಲಾಸ್ಟ್ ಬಟ್ ಒನ್ ಸ್ಟಾಪ್ ಶ್ರೀ ಸೌತಡ್ಕ ಗಣೇಶ. ಅಲ್ಲಿದೆ ಟೆಂಪಲ್ ಎಂಟ್ರೆನ್ಸು. ಸೊ ನಾನು ಯಾವುದೂ ದೇವ್ರನ್ನ ನಿಮಗೆ ಒಳಗಿಂದ ನಾನು ಹೋಗಿ ತೋರಿಸಲ್ಲ. ನಿಮಗೆ ಹೋಗಲೇಬೇಕು, ನೋಡಲೇಬೇಕು ಅನ್ಸಿದ್ರೆ ನೀವೇ ಬಂದು ನೋಡಬೇಕಾಗುತ್ತೆ. ಸುಮ್ಮನೆ ಹಾಕಿರಲ್ಲ ಅಲ್ಲಿ ಫೋಟೋ ವಿಡಿಯೋ ಪ್ರೈವೇಟೆಡ್ ಅಂತ. ಸೊ ನಾವು ಅದನ್ನು ಮರ್ಯಾದೆ ಕೊಡಬೇಕಾಗುತ್ತೆ ಅದಕ್ಕೆ. ಸೊ ದಟ್ಸ್ ವೈ ಐ ಆಮ್ ನಾಟ್ ಶೋಯಿಂಗ್. ರೈಡರ್ಸ್ ಪರಿಸ್ಥಿತಿ ನೋಡಿ, ಬಂದ ಕಡೆ ಹೋದ ಕಡೆ ಎಲ್ಲ ಲಗೇಜ್ ಹೆಂಗಿಡ್ತೀವಿ ಅಂತ. ಎಲ್ಲ ಇಲ್ಲಿಲ್ಲ, ಮಜಾ ಇದೆ ಲೈಫು. ಇಸ್ ಆಲ್ ಡರ್ಟಿ. 5 ನಿಮಿಷ ಮಳೆ, 5 ನಿಮಿಷ ಬಿಸಿಲು. ವೆದರ್ ನಮ್ಮ ಜೊತೆ ಇದೆಯೋ ಇಲ್ಲೋ ಒಂದು ಗೊತ್ತಾಗ್ತಿಲ್ಲ. ಸೂರ್ಯ ಒಳ್ಳೆದಾಗ್ತದ ನಿನಗೆ? ಎಕ್ಕಡಿಗೆ ಪೋಲಂ? ಸುಬ್ರಹ್ಮಣ್ಯ ದೇವಸ್ಥಾನ. ಸುಬ್ರಹ್ಮಣ್ಯ ಹೋಗ್ತೀವಿ ನೆಕ್ಸ್ಟ್. ಸಿಗೋಣ ಸುಬ್ರಹ್ಮಣ್ಯದಲ್ಲಿ. ಬಾಯ್ ಬಾಯ್. ಸೌತಡ್ಕ ಗಣೇಶ ದೇವಸ್ಥಾನದಿಂದ ನಾವು ಹೊರಟಿ ಬಂದ್ವಿ. ಸೊ ವಿ ಆರ್ ನೌ ಇನ್ ಸುಬ್ರಹ್ಮಣ್ಯ. ಸರಿಸುಮಾರು 5 ಗಂಟೆ 5:15 ಅಷ್ಟರಲ್ಲಿ ಬಂದ್ವಿ ನಾವಿಲ್ಲಿಗೆ. ನಿಮಗೆ ನೋಡಿ, ಇಟ್ ವಾಸ್ ಹೆವಿಲಿ ರೈನಿಂಗ್. ಐ ವಾಸ್ ಲೈಕ್ ಫುಲ್ಲಿ 100%, 110% ವೆಟ್. ಫುಲ್ ನೆಂದೋಗ್ಬಿಟ್ಟಿದ್ವಿ. ನಮ್ಮ ಹತ್ರ ರೈನ್ ಕೋಟ್ಸ್ ಇದ್ರೂ ಎಲ್ಲೆಲ್ಲಿಂದಾರೋ ನೀರು ನುಗ್ಬಿಟ್ಟು ಎಲ್ಲ ನೆಂದೋಗ್ಬಿಟ್ಟಿದ್ವಿ. ಇವತ್ತು ನಾವಿರೋ ಸ್ಟೇ ಬಂದು ಸೀಸಾ ಕೊಟ್ಟಿರೋ ಅಂತ ಸುಬ್ರಹ್ಮಣ್ಯದಲ್ಲಿದೆ. ಇಟ್ಸ್ ವೆರಿ ಗುಡ್. ಐ ಆಮ್ ಗೋನಾ ಶೋ ಯು ದ ರೂಮ್ ಒನ್ಸ್. ಓ ನೋ, ಲೈಟ್ಸ್ ಹೋಗ್ಬಿಟ್ಟಿದೆ. ನೋ ವರೀಸ್. ದಿಸ್ ಈಸ್ ಇಟ್. ಸ್ವಲ್ಪ ಮೆಸ್ಸಿ ಆಗಿದೆ. ಇಟ್ಸ್ ಫಾರ್ ಲೈಕ್ ಪ್ರಸಾದ, ನೆಂದಿರೋ ಬಟ್ಟೆ ಸಾಮಾನುಗಳು, ಬ್ಯಾಗು, ತಿಂದಿದ್ದು ಊಟ, ಇನ್ನೂ ನೆಂದಿರೋ ಸಾಮಾನುಗಳು, ನೆಂದಿರೋ ಹೆಲ್ಮೆಟ್ಗಳು. ಸೊ ದಿಸ್ ಈಸ್ ದ ರೂಮ್. ಫೋಟೋ ಇದೆ. ಲೆಟ್ ಮಿ ಶೋ ಯು ದ ಬಾತ್ರೂಮ್ ಒನ್ಸ್. ಅಲ್ಲೂ ನೆಂದಿರೋ ಸಾಮಾನುಗಳು, ಪ್ಲೀಸ್ ಡೋಂಟ್ ಮೈಂಡ್. ಇಲ್ಲೂ ನೆಂದಿರೋ ಸಾಮಾನುಗಳು, ಪ್ಲೀಸ್ ಡೋಂಟ್ ಮೈಂಡ್. ಯಾ, ನೈಸ್. ಬಿಗ್ ಬಾಸ್. ಸಮಯ ಸರಿಸುಮಾರು 7 ಗಂಟೆ 3 ನಿಮಿಷ. ಮಳೆಯ ಕಾರಣ ನಾವು ಕಾರ್ಡ್ಬೋರ್ಡ್ ಶೀಟನ್ನು ಛತ್ತರಿಯಾಗಿ ಬಳಸಿಕೊಳ್ಳುತ್ತಿದ್ದೇವೆ. ನಾವಿದೀಗ ಸುಬ್ರಹ್ಮಣ್ಯದಲ್ಲಿದ್ದೇವೆ. ನಮ್ಮ ಪ್ಲ್ಯಾನ್ ಪ್ರಕಾರ ಇದು ಫೈನಲ್ ಸ್ಟಾಪ್ ಇವತ್ತಿಗೆ. ಸೊ ಕಂಪ್ಲೀಟ್ ಮಾಡಿದ್ದೀವಿ, ಕರೆಕ್ಟ್ ಟೈಮ್ ಕ್ಯಾಚ್ ಮಾಡಿದ್ದೀವಿ. ಒಂದು ಟೆಂಪಲ್ ಮಿಸ್ ಆಯಿತು. ವಿ ಡಿಂಟ್ ನೋ ದಟ್ ಇಟ್ ವಿಲ್ ಬಿ ಕ್ಲೋಸ್ಡ್ ಇನ್ ಬಿಟ್ವೀನ್ 2 and 4. But yeah, we are happy that we went there and we had some food, we had some prasada. So this is the final stop for today. We are having so much fun. Someone is calling me. Oh, it's Yogini. Hi Yogini. So what's going on? There's nothing going on. So why are you holding an umbrella and giving this cardboard sheet for me? I have to be safe first. ಓ, ನಾನು ಎಲ್ಲೋಗ್ಲಿ? ನೀರಿನ ಪ್ರವಾಹಕ್ಕೆ ಉಕ್ಕಿ ಹರಿಯುತ್ತಿದೆ ನನ್ನ ಮನಸ್ಸಿನ ಭಾವನೆಗಳು.
ಇದೆ, ಮಜಾ ಇದೆ.